ಈಗಂತೂ ರೋಡ್, ಪಾರ್ಕ್, ಗಲ್ಲಿಗಳು ಎಲ್ಲಂದ್ರೆ ಅಲ್ಲಿ ಪ್ರೇಮಿಗಳನ್ನು ಕಾಣಬಹುದಾಗಿದೆ. ಪ್ರೀತಿ ಮಾಡೋಕೆ ಯಾವ ಜಾಗವಾದರೂ ಸರಿ ಅಲ್ಲಿ ನಿಂತಿರ್ತಾರೆ. ಪ್ರೇಮಿಗಳಿಗೆ ಕಾಮನ್ ಸೆನ್ಸ್ ಕಮ್ಮಿ ಆಗಿದೆ ಅಂತ ಪದೇ ಪದೇ ನಡೆಯುವ ಘಟನೆಗಳಿಂದ ಅದು ಪ್ರೂವ್ ಆಗ್ತಾ ಇದೆ. ಇದೆಲ್ಲ ಓಕೆ, ದೇವಸ್ಥಾನವನ್ನ ಕೂಡ ಬಿಡಲ್ವಾ ಅಂತಿದ್ದಾರೆ ನೆಟ್ಟಿಗರು. ಅಷ್ಟಕ್ಕೂ ಏನಪ್ಪ ವಿಷಯ ಅಂದ್ರೆ, ಕೇದಾರನಾಥ ದೇಗುಲದ ಆವರಣದಲ್ಲಿ ನಡೆದಿರುವ ಘಟನೆಗೆ ನೆಟ್ಟಿಗರು ಕಿಡಿಕಾರಿದ್ದಾರೆ. ಹೌದು, ಯುವತಿಯೊಬ್ಬಳು ತನ್ನ ಪ್ರಿಯಕರನಿಗೆ ಪ್ರಪೋಸ್ ಮಾಡಿದ್ದು. ಇವರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ವಿಡಿಯೋ ಸುಮಾರು 2 ದಿನಗಳ ಹಿಂದೆ ನಡೆದಿದ್ದು ಅಂತ ತಿಳಿದು ಬಂದಿದೆ. ಇದರಲ್ಲಿ ಯುವತಿ ಮತ್ತು ಆಕೆಯ ಗೆಳೆಯ ಇಬ್ಬರು ಹಳದಿ ಬಟ್ಟೆಯನ್ನ ಧರಿಸಿರುವುದನ್ನ ಕಾಣಬಹುದು. ಯುವತಿ ತನ್ನ ಮಂಡಿಯೂರಿ ಪ್ರಿಯಕರನಿಗೆ ಉಂಗುರ ತೊಡಿಸುವ ಮೂಲಕ ಪ್ರಪೋಸ್ ಮಾಡಿದ್ದಾಳೆ. ಆ ನಂತರ ಇಬ್ಬರು ತಬ್ಬಿಕೊಳ್ತಾ ಇರೋದು ಕಂಡು ಬರುತ್ತೆ. ಈ ವಿಡಿಯೋಗೆ ಸೋಷಿಯಲ್ ಮೀಡಿಯಾ ಬಳಕೆದಾರರು ಮಿಶ್ರ ಪ್ರತಿಕ್ರಿಯೆಗಳನ್ನ ನೀಡಿದ್ದಾರೆ. ಕೆಲವರು ಪ್ರೀತಿಯ ಅಭಿವ್ಯಕ್ತಿಯನ್ನ ಬಹಳ ಸುಂದರ ಅಂತ ಬಣ್ಣಿಸಿದ್ರೆ, ಇನ್ನು ಕೆಲವರು ಧಾರ್ಮಿಕ ಸ್ಥಳಗಳಲ್ಲಿ ಇಂಥ ಕೃತ್ಯಗಳನ್ನ ಮಾಡಬಾರದು ಅಂತ ಖಂಡಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ಬದರಿನಾಥ ಕೇದಾರನಾಥ ದೇವಾಲಯ ಸಮಿತಿ ಅಧ್ಯಕ್ಷ ಅಜೇಂದ್ರ ಅಜಯ್, ಧಾರ್ಮಿಕ ಕ್ಷೇತ್ರಕ್ಕೆ ಘನತೆ ನಂಬಿಕೆ ಸಂಪ್ರದಾಯಗಳಿದ್ದು ಅದರಂತೆ ಭಕ್ತರು ನಡೆದುಕೊಳ್ಳಬೇಕು, ಸಮಿತಿಯ ಕೆಲಸ ಕೇವಲ ದೇವಸ್ಥಾನದ ನಿರ್ವಹಣೆಗೆ ಸೀಮಿತವಾಗಿದೆ ಅಂತ ಹೇಳಿದ್ದಾರೆ. ಆದರೆ ವಿಡಿಯೋ ಕುರಿತು ಕಾನೂನು ಅಭಿಪ್ರಾಯ ಪಡೆಯುವುದಾಗಿ ನೆಟ್ಟಿಗರು ಒತ್ತಾಯಪಡಿಸಿದ್ದಾರೆ. ಈ ಬಗ್ಗೆ ನೀವೇನು ಹೇಳ್ತೀರಾ? ದೇವಸ್ಥಾನದಲ್ಲಿ ಈ ರೀತಿ ಮಾಡಿದ್ದು ಎಷ್ಟು ಸರಿ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ನಮಗೆ ತಿಳಿಸಿ.